ನೀವಿಬ್ರು ಯಾಕೆ ಅಕ್ಕಪಕ್ಕ ಇರ್ಬೇಕು ಅಂದ್ರೆ ಒಂಥರ ಧೈರ್ಯ ಬರುತ್ತೆ, ಯಾಕಂದ್ರೆ ಅದ್ಭುತವಾಗಿ ಮಾತಾಡ್ತೀರ ಇಬ್ರು. ತಂದೆನ ಮೀರಿಸಿದ ಮಗ, ಹೆಸರೇ ಶ್ರೇಯಸ್ ಅಂತ ಇಟ್ಬಿಟ್ಟಿದ್ದಾರೆ, ಇನ್ನೇನು ಶ್ರೇಯಸ್ಸೇ ಬರೀ. ಹೌದಾ? ಮೋಸ್ಟ್ಲಿ ಇವ್ರು ಇಬ್ಬರಿದ್ದಾರೆ ಮಾತೆ ತಿರ್ ಮಾಡ್ತಾ ಇದ್ದಾರೆ. ಇಲ್ಲೇ ಮುಂಚೆ ಹೋದ್ರು ಯಾರು ಹೆಣ್ಮಕ್ಳು ಇದೆ, ಚಾಕ್ಲೇಟ್ ತಿನ್ಸು, ಕೇಕ್ ತಿನ್ಸು, ಇದೇ ನಮ್ಮನ್ನ ಮಾಡಿ ಮಾಡಿರಿ ತಮ್ಮ. ನಾನು ಇವಾಗ ಹೇಳಕ್ ಹೊರಟಿದ್ದೆ, ಇವ್ರು ಹೇಳಿದ್ರು ನಮ್ಮ ಅಪ್ಪ ಐ ಲವ್ ಯು, ನಾನು ನಿಮ್ಗೆ ತುಂಬಾ ಇಷ್ಟಪಡ್ತೀನಿ ಅದ್ರಲ್ಲ. ತುಂಬಾ ಜನ ಇದ್ದಾರೆ ಇಂಡಸ್ಟ್ರಿಲಿ ಅವ್ರು ಲವ್ ಮಾಡೋರು, ನಾವು ಕೂಡ. ಯಾಕಂದ್ರೆ ಪಿಕ್ಚರ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮಾತ್ರ ಪ್ರೊಡ್ಯೂಸರ್, ಆಮೇಲೆ ಮ್ಯಾನೇಜ್ ಮಾಡ್ತಾ ಇರ್ತಾರಲ್ಲ ಮ್ಯಾನೇಜರ್. ಬಹಳ ಚೆನ್ನಾಗಿದೆಯಪ್ಪ ನಿಜವಾಗ್ಲು. ಏನಂದ್ರೆ ನಾನು ನಿಮ್ದು ವಿಷ್ಣು ಪ್ರಿಯಲ್ಲಿ ಎಷ್ಟು ಸಾಫ್ಟ್ ಆಗಿ ಒಳ್ಳೆ ಲವರ್ ಬಾಯ್ ತರ ಕಾಣ್ತೀವಿ, ಇಲ್ಲಿ ನೋಡ್ರೆ ಒಳ್ಳೆ ಟೆರರ್ ಲುಕ್ ತರ ಇದೆ. ಇಷ್ಟೊಂದು ಇನ್ನೋಸೆಂಟ್ ಬೇಸ್ ಅಲ್ಲಿ ಇಷ್ಟೊಂದು ವೈಲೆಂಟ್ ಲುಕ್ ತರಿಸಿದೀರಾ ಡೈರೆಕ್ಟರ್, ಹ್ಯಾಟ್ಸ್ ಆಫ್ ನಿಮಗೆ. ಕ್ಯಾಮರಾಮನ್ ಅವ್ರಿಗೆ ನೀವೇನು ಮಾತಾಡೋದೇ ಬೇಡ, ಟೀಸರ್ ಅಲ್ಲಿ ನಿಮ್ದು ಎಲ್ಲರದು ಹೇಳ್ಬಿಡ್ತು ವಿಷಯ. ಮ್ಯೂಸಿಕ್ ಹೆಂಗಿದೆ, ಫೋಟೋಗ್ರಫಿ ಹೆಂಗಿದೆ, ಟೇಕ್ ಎಸ್ಪೆಷಲಿ ಅವ್ರ ಶಾಟ್ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ. ಆಮೇಲೆ ಗುರುವೆ ತಲೆನೇ ಕೆಡಿಸ್ಕೋಬೇಡಿ, ನಿಮ್ ಲೆಗಸಿನ ಎಕ್ಸ್ಟ್ರಾಡ್ರಿ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮಾತು ಕತೆ ಎಲ್ಲ ಸೂಪರ್ ಅಪ್ಪ ನೀನು, ಗುಡ್. ಆದ್ರೆ ಒಳ್ಳೆ ಟೈಮ್ ಬರ್ಲಿ ಆದಷ್ಟು ಬೇಗ, ಈ ಕರೋನಾ ಗಿರೋನೆಲ್ಲ ಬೇಗ ಕಳೆದು ಇಂಥ ಸಿನಿಮಾಗಳೆಲ್ಲ ಈ ತರ ದೊಡ್ಡ ಸ್ಕ್ರೀನ್ ನೋಡೋದು ಬೇಗ ಆಗ್ಲಿ ಅಂತ. ಆದಷ್ಟು ಎಲ್ಲ ದೇವ್ರನ್ನ ಕೇಳ್ಕೊತೀರಪ್ಪ, ಒಳ್ಳೇದಾಗ್ಲಿ. ವಿಶ್ ಯು ಆಲ್ ದ ಬೆಸ್ಟ್, ಥ್ಯಾಂಕ್ ಯು.